Hello children, good morning. How are you all? Fine, right? Everybody is fine. Then also you have become very free bird. Why? Because first unit test is over. Then till that second unit test you are free. Okay. Then what you have done? How you have done the test, children? Before starting the class, let me discuss. The question paper was very easy. Then that two lessons were taught by Sushma ma'am, right? I think everybody have understood. Next, I hope everybody have written very nicely. Instead of that, children, I am very thanks to the children, those who attended for the first unit test. First unit test ki attend aadavarige bahala thanks heltini. Yakandre covid olugu kuda avaru bandu en madidira test anna bardidira. Okay, then for those people, children, thank you so much. Okay, then we are all feeling so happy. Okay, then once again thank you, children, for attending the class. And what it indicates, children, why we are conducting the classes, why we are conducting the tests. Iga one varsha nimde enagtide academic year stop aayitu andre next year neevu first LKG inda kalthor tara aagtirthe. Okay, then for that reason children, we are giving you a touch about the test and the class test, unit test, like that. Okay, fine. Everybody have completed and successfully completed the first unit test. Okay, then before that, children, how many lessons we have kept for the first unit test? Today which lesson I am going to start, let us see now. Okay, then first going to school, after that a birthday surprise. Okay, these two lessons taught by Sushma ma'am. Okay, then sing and dance the poem. ಹೇಳಿದ್ದೀನಿ. ದೆನ್ ಆಲ್ಸೋ ಐ ಮೇಡ್ ಯು ಟು ಲರ್ನ್ ದಟ್ ಪೋಯಮ್. ಓಕೆ, ಏನು ಕೊಟ್ಟಿದ್ದೀನಿ? ಪೋಯಮನ್ನು ಬರ್ಕೊಂಡು ಬರ್ರಿ ಅಂತ ಹೋಮ್ವರ್ಕ್ ಕೊಟ್ಟಿದ್ದೀನಿ. ಐ ಥಿಂಕ್ ಯು ಹ್ಯಾವ್ ರಿಟನ್ ದ ಹೋಮ್ವರ್ಕ್, ಚಿಲ್ಡ್ರನ್. ನೌ ವಿಲ್ ಸ್ಟಾರ್ಟ್ ವಿತ್ ನ್ಯೂ ಚಾಪ್ಟರ್, ದಟ್ ಈಸ್ ಇನ್ ಅ ಯುನಿಟ್ ಸೆಕೆಂಡ್. ಯುನಿಟ್ ಸೆಕೆಂಡ್ ಅಲ್ಲಿ ಥರ್ಡ್ ಲೆಸನ್ ಯಾವುದು? ಯುನಿಟ್ ಸೆಕೆಂಡ್ ವಿಚ್ ಇಸ್ ಅ ಥರ್ಡ್ ಚಿಲ್ಡ್ರನ್, ಹಾಲಿಡೇ. See, before starting the lesson, let me ask you one thing, children. Okay, how many months are there in a year? One varshadalli yes months ive, 12 months ive. Okay, then how many months you are spending academic months, andra academic months anta eshtu month anna now spend maartta idivi? I think you don't have an idea, children. Me only telling that 10 months. 10 months in the now in the matter. Academic year in the matter. Academic year in the sense, children, it's related to the education. Okay, school year related to 10 months. Yeah, we have June, July, August, September, October, November, December, January, February, March. 10 months. March ending in the one the varsha mugitu. Annual exam to go TV. Next result announce marti paraspati. We are promoting for the next year, next class. Okay, like that. But in remaining 2 months, in Madhivi, we are giving you as a holiday, children. That we call as a holiday. Okay, this holiday is a small lesson they have given in your textbook. Let us see now what is there in that holiday. Then how many children are there? Is they like you? Then are they different from you? No, no, no. Our own. ನಿಮ್ಕಿನ ಡಿಫ್ರೆಂಟ್ ಆಗಿದ್ದಾರಾ, ನಿಮ್ಕಿನ ಶಾಣೆ ಇದ್ದಾರಾ, ಏನು ಮಾಡ್ತಾರೆ ಹಾಲಿಡೇ ಒಳಗೆ ಅನ್ನೋದನ್ನು ನೋಡೋಣ. ಓಕೆ, ನಾವ್ ಯು ಹ್ಯಾವ್ ಟು ಓಪನ್ ಯುವರ್ ಟೆಕ್ಸ್ಟ್ ಬುಕ್, ಚಿಲ್ಡ್ರನ್, ಇನ್ ದಟ್ ಪೇಜ್ ನಂಬರ್ 26. ಓಕೆ, ಬಿಫೋರ್ ದಟ್ ಒನ್ಸ್ ಅಗೇನ್ ಐ ಆಮ್ ಗೋಯಿಂಗ್ ಟು ಇನ್ಫಾರ್ಮ್ ಯು, ಚಿಲ್ಡ್ರನ್, ವೈಲ್ ಯು ಆರ್ ವಾಚಿಂಗ್ ದ ವಿಡಿಯೋಸ್, ಪ್ಲೀಸ್ ಸಿಟ್ ವಿತ್ ಅ ಟೆಕ್ಸ್ಟ್ ಬುಕ್ ರಿಲೇಟೆಡ್ ಟು ದಟ್ ಸಬ್ಜೆಕ್ಟ್. ಓಕೆ, ಆಯಾ ಇದಕ್ಕೆ ಯಾವುದಪ್ಪ ವಿಡಿಯೋಗೆ ಸಂಬಂಧಪಟ್ಟ ಟೆಕ್ಸ್ಟ್ ಬುಕ್ಕನ್ನು ಇಟ್ಕೋಬೇಕು. ಓಕೆ, take out your textbook, children, page number 26, holiday. Okay, which is that unit 2, lesson number 3. Okay, lesson number 3, L stands for lesson. Okay, lesson number 3. Now I am going to read the lesson completely, children. ಒಂದು ಟೈಮ್ ಫುಲ್ ಲೆಸನ್ ಅನ್ನ ಓದ್ತೀನಿ. ಓದಾದ್ಮೇಲೆ ಒಂದೊಂದು ಪ್ಯಾರನ ಓದಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೊಡ್ತೀನಿ. ಓಕೆ, ಪ್ಲೀಸ್ ಪ್ಲೀಸ್ ಚಿಲ್ಡ್ರನ್, ಕೀಪ್ ಅ ಫಿಂಗರ್ ಆನ್ ದಟ್ ಲೈನ್.
ಬಿಫೋರ್ ದಟ್ ಲೆಟ್ ಮೀ ಡಿಸ್ಕಸ್ ಅಬೌಟ್ ದಿಸ್ ಪಿಕ್ಚರ್ ವಾಟ್ ಇಸ್ ದೇರ್ ಇನ್ ದಟ್ ಪಿಕ್ಚರ್ ಲುಕ್ ಅಟ್ ದೀಸ್ ಪಿಕ್ಚರ್ಸ್ ನೋಡ್ರಿ ಈ ಪಿಕ್ಚರ್ಸ್ ಅನ್ನ ಲುಕ್ ಅಟ್ ದೀಸ್ ಪಿಕ್ಚರ್ಸ್ ಓಕೆ ವಾಟ್ ಆರ್ ದ ಚಿಲ್ಡ್ರನ್ ಡೂಯಿಂಗ್ ವೇರ್ ಆರ್ ದೇ ಗೋಯಿಂಗ್ ನೋಡೋಣ ಅವ್ರು ಏನ್ ಮಾಡಾಕತ್ತಾರ ಎಲ್ಲಿಗೆ ಹೊಂಟಾರ ಅನ್ನೋದನ್ನ ನಾವು ನೋಡೋಣ ಎಲ್ಲಿ ಲೆಸನ್ ಒಳಗಡೆ ಓಕೆ ಓಪನ್ ಪೇಜ್ ನಂಬರ್ 27 ನೌ ರೀಡ್ ದ ಸ್ಟೋರಿ ಲಿಯೋ ಲಿಯೋ ವೇರ್ ಆರ್ ಯು ಜೋಯಾ ಕಾಲ್ಸ್ ಲಿಯೋ ಲಿಯೋ ಎಲ್ಲಿದೆಯಾ ಅಂತ ಯಾರು ಕೇಳ್ತಾರೆ ಜೋಯಾ ಓಕೆ ಜೋಯಾ ಅಂಡ್ ಲಿಯೋ ಮೇ ಬಿ ದೇ ಆರ್ ಫ್ರೆಂಡ್ಸ್ ಚಿಲ್ಡ್ರನ್ ಲೆಟ್ ಅಸ್ ಸಿ ವಾಟ್ ವಿಲ್ ಹ್ಯಾಪನ್ ನೆಕ್ಸ್ಟ್ ಲಿಯೋ ಕಮ್ಸ್ ರನ್ನಿಂಗ್ ಟು ಜೋಯಾ ದೇರ್ ದೇರ್ ಯು ಆರ್ ದೇರ್ ಯು ಆರ್ ಶಿ ಸೇಸ್ ಹರಿ ಅಪ್ ವಿ ಆರ್ ಲೇಟ್ ಮಮ್ಮಿ ವಿಲ್ ನಾಟ್ ಬಿ ಹ್ಯಾಪಿ ಜೋಯಾ ಕಾರ್ ರೈಸ್ ಹರ್ ಬ್ಯಾಕ್ ಅಪ್ ಟು ಹರ್ ದ ಕಾರ್ ಲಿಯೋ ಫಾಲೋಸ್ ಹರ್ ವಿತ್ ಹಿಸ್ ಲಿಶ್ ಇನ್ ಹಿಸ್ ಮೌತ್ ದೇ ಸಿಟ್ ಇನ್ ದ ಬ್ಯಾಕ್ ಸೀಟ್ ಆಫ್ ದ ಕಾರ್ ಜೋಯಾ ಪುಟ್ಸ್ ಆನ್ ದ ಸಾರಿ ಜೋಯಾ ಪುಟ್ಸ್ ಆನ್ ದ ಸೀಟ್ ಬೆಲ್ಟ್ ದೆನ್ ಶಿ ಪುಟ್ಸ್ ದ ಸೀಟ್ ಬೆಲ್ಟ್ ಅರೌಂಡ್ ಲಿಯೋ ಜೋಯಾಸ್ ಮಮ್ ಲುಕ್ ಇನ್ ದ ಮಿರರ್ ಆರ್ ದಿ ರೆಡಿ ಶಿ ಆಸ್ ಯಸ್ ಮಮ್ ಸೇ ಜೋಯಾ ಊಫ್ ಊಫ್ ಸೇಸ್ ಲಿಯೋ ಆಲ್ ರೈಟ್ ದೆನ್ ಸೇಸ್ ಮಮ್ ದೆನ್ ಲೆಟ್ಸ್ ಗೋ ಏ ಸೇಸ್ ಜೋಯಾ ವಿ ಆರ್ ಗೋಯಿಂಗ್ ಟು ಸಿ ಗ್ರ್ಯಾಂಡ್ ಪಾ ಅಂಡ್ ಗ್ರ್ಯಾಂಡ್ ಮಾ ಐ ಆಮ್ ಸೋ ಹ್ಯಾಪಿ ಊಫ್ ಊಫ್ ಸೇಸ್ ಲಿಯೋ ಸಿ ಹಿಯರ್ ಚಿಲ್ಡ್ರನ್ ಲಿಯೋ ಮತ್ತೆ ಜೋಯಾ ಇವರಿಬ್ರು ಏನು ಮಾಡ್ತಾ ಇದ್ದಾರೆ ಬರಿ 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 ಹೋಗೋಣ ಮಮ್ಮಿ ಹೊಂಟಾರೆ ಅಂತ ಹೊಡ್ಕೊಂತ ಹೋಗ್ತಾರೆ ಅವ್ರ ಅಮ್ಮ ಹೇಳ್ತಾಳೆ ರೆಡಿ ಆಗಿದ್ದೀರಾ ರೆಡಿ ಆಗಿದ್ದೀರಾ ರೆಡಿ ಆಗಿದ್ದೀರಾ ಅಂತ ನೀವು ಎಲ್ಲಿಗೆ ಹೋಗ್ತಿರ್ತೀರಾ ನಿಮ್ಮ ಅಮ್ಮ ಅಪ್ಪ ನಿಮಗೆ ಇಂಟಿಮೇಟ್ ಮಾಡಿರಲ್ಲ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಯಾಕಂದ್ರೆ ಅವರು ಸರ್ಪ್ರೈಸ್ಲಿ ರೆಡಿ ಆಗಿರ್ತಾರೆ ಸಡನ್ಲಿ ರೆಡಿ ಆಗಿರ್ತಾರೆ ಓಕೆ ಹಂಗೆ ಇವರು ಜೋಯಾ ಮತ್ತು ಲಿಯೋ ಅವರು ಹಂಗೆ ರೆಡಿ ಆಗಿದ್ರು ಏನು ಮಾಡ್ತಿದ್ರು ಉಫ್ ಉಫ್ ಅಂತ ಅಮ್ಮ ಕರೀತಿದ್ದಾರೆ ಒಂಚೂರು ನಾವು ತಯಾರಾಗ್ತಾ ಇಲ್ಲ ಅಂತ ಫುಲ್ ಟೈರ್ಡ್ ಏನು ಮಾಡಿದ್ರು ಅವರು ಬಂದರು ಎಲ್ಲಿ ಕಾರ್ ಹತ್ರ ಓಕೆ ಕಾರ್ ಒಳಗೂ ಕೂಡ ಕುಂತರು ಸೀಟ್ ಬೆಲ್ಟು ಹಾಕೊಂಡ್ರು ಓಕೆ ಅದ್ರ ಜೊತೆ ಒಂದು ಇದನ್ನು ತೊಗೊಂಡು ಹೊಂಟಿದ್ದಾರೆ ನೋಡ್ರು ಡಾಗ್ನ ಗ್ರ್ಯಾಂಡ್ ಮಾ ವಿಲ್ ರೀಡ್ ಮೀ ಸ್ಟೋರೀಸ್ ಏಕೆ ಎಲ್ಲಿಗೆ ಹೊಂಟಿದ್ದವರು ಗ್ರ್ಯಾಂಡ್ ಮಾ ಆ್ಯಂಡ್ ಗ್ರ್ಯಾಂಡ್ ಪಾ ಅಂದ್ರೆ ಅಜ್ಜ ಅಜ್ಜಿಯವರಿಗೆ ಹೊಂಟಿದ್ರು ನೀವು ಹಂಗೆ ಮಾಡ್ತಿರಲ್ಲ ಅಜ್ಜ ಅಜ್ಜಿ ಬೇರೆ ಊರೊಳಗಿದ್ರೆ ಏನು ಮಾಡ್ತೀರಿ ಹಾಲಿಡೇ ಬಿಟ್ಟ ತಕ್ಷಣ ಚಾರ್ಲೆ ಅಜ್ಜ ಅಜ್ಜಿ ಯಾಕೆ ಹೋಗ್ತೀರಿ ಅಜ್ಜ ಅಜ್ಜಿ ಅವ್ರೇನು ಹೊಡೆಲ್ಲ ಒಡೆಲ್ಲ ಅವ್ರು ಒಂದು ಹೋಮ್ವರ್ಕ್ ಕೇಳಂಗಿಲ್ಲ ಓಕೆ ಮೋಸ್ಟ್ ಆಫ್ ಗ್ರ್ಯಾಂಡ್ ಮಾ ಆ್ಯಂಡ್ ಗ್ರ್ಯಾಂಡ್ ಪಾ ವಿಲ್ ಡೂ ದ ಸೇಮ್ ಥಿಂಗ್ ಚಿಲ್ಡ್ರನ್ ಏನು ಮಾಡಿ ಪಾಪ ಮೊಮ್ಮಕ್ಕಳು ಯಾವಾಗಲು ಬಂದಿರ್ತಾ ಬಿಡು ಅಲ್ಲಿಗೂ ಅವ್ರ ಅಪ್ಪ ಅಮ್ಮ ಬರೀ ಬರ್ಸೋದು ಓದಿಸೋದು ಮಾಡಿಸ್ತಾರೆ ಇಲ್ಲರ ಆರಾಮಿರಲಿ ಅಂತ ಏನು ಮಾಡ್ತಾರೆ ದೇ ಎಕ್ಸ್ಕ್ಯೂಸ್ ಎಕ್ಸ್ಕ್ಯೂಸ್ ಮಾಡ್ತಾರೆ ಓಕೆ ಸೊ ಯು ವೆರಿ ಲವ್ ಟು ಯುವರ್ ಗ್ರ್ಯಾಂಡ್ ಪಾ ಆ್ಯಂಡ್ ಗ್ರ್ಯಾಂಡ್ ಮಾ ನೀವು ಅದಕ್ಕೆ ಏನು ಮಾಡ್ತಿರ್ತೀರಿ ನೀವು ಅಪ್ಪ ಅಜ್ಜ ಅಜ್ಜಿಗೆ ಬಹಳ ಪ್ರೀತಿ ಮಾಡ್ತೀಯ ಹಾಗೆ ಲಿಯೋ ಮತ್ತು ಆಮೇಲೆ ಜೋಯಾ ಇವ್ರು ಏನು ಮಾಡ್ತಿದ್ರು ಭಾಳ ಲೈಕ್ ಮಾಡ್ತಿದ್ರು ಓಕೆ ಗ್ರ್ಯಾಂಡ್ ಮಾ ವಿಲ್ ರೀಡ್ ಮೀ ಸ್ಟೋರೀಸ್ ಅವರ ಅಜ್ಜಿ ಏನು ಮಾಡ್ತಿದ್ರು ಅಂತ ಸ್ಟೋರಿ ಹೇಳ್ತಿದ್ರು ಓಕೆ ಗ್ರ್ಯಾಂಡ್ ಪಾ ವಿಲ್ ಗಿವ್ ಮೀ ಬಾನ್ ಬಾನ್ಸ್ ಶಿ ಸೇಸ್ ಶಿ ಲುಕ್ಸ್ ಆಟ್ ಲಿಯೋ ಡೂ ಯು ಲೈಕ್ ಬಾನ್ ಬಾನ್ಸ್ ಲಿಯೋ ಶಿ ಆಸ್ ಊಫ್ ಆನ್ಸರ್ ಲಿಯೋ ಹ್ಯಾಪಿಲಿ ದ ಬ್ಯಾಗ್ಸ್ ಹಿಸ್ ಟೇಲ್ ಡೋಂಟ್ ಈಟ್ ಟೂ ಮೆನಿ ಜೋಯಾ ಮಮ್ ಸೇಸ್ ಸೇಮ್ ಅಂದ್ರೆ ಬಾನ್ ಗ್ರ್ಯಾಂಡ್ ಪಾ ಏನು ಕೊಡ್ತಿದ್ರು ಅವನಿಗೆ ಬಾನ್ ಬಾನ್ಸ್ ಕೊಡ್ತಿದ್ರು ಓಕೆ ದೆನ್ ಶಿ ಲುಕ್ಸ್ ಆಟ್ ಲಿಯೋ ಲಿಯೋ ಹತ್ರ ನೋಡ್ತಾರೆ ಅಜ್ಜಿ ಏನು ಮಾಡ್ತಾರೆ ಕತ್ತಿ ಹೇಳ್ತಾರೆ ಅಜ್ಜ ಬಾನ್ ಬಾನ್ಸ್ ಕೊಡ್ತಾರೆ ನಮಗೆ ಓಕೆ ಶಿ ಲುಕ್ಸ್ ಆಟ್ ಲಿಯೋ ಡೂ ಯು ಲೈಕ್ ಬಾನ್ ಬಾನ್ಸ್ ಲಿಯೋ ಬಾನ್ ಬಾನ್ ಈಸ್ ಎ ಈಟಿಂಗ್ ಫುಡ್ ಓಕೆ ದೆನ್ ಇಟ್ಸ್ ಅ ಫುಡ್ ಶಿ ಆಸ್ ಊಫ್ ಆನ್ಸರ್ಸ್ ಲಿಯೋ ಹ್ಯಾಪಿ ಆ್ಯಂಡ್ ವೈಸ್ ಇಸ್ ಸೇ ಡೋಂಟ್ ಈಟ್ ಟೂ ಮೆನಿ ಜೋಯಾ ಮಮ್ ಸೇ ಸೇವ್ ಸಮ್ ಫಾರ್ ವೆನ್ ಯು ಕಮ್ ಬ್ಯಾಕ್ ಓಕೆ ಇಲ್ಲ ಅದೇನು ಮನೆಗೆ ಎಲ್ಲನೂ ತಿನ್ಲಿಕ್ಕೆ ಹೋಗ್ಬೇಡ ಮತ್ತು ವಾಪಸ್ ಹೋಗುಂದಾಗ ಒಂಚೂರು ತಿನ್ನಕ್ಕೆ ಇಡೋಣ ಅಂತ ಯಾರು ಹೇಳಿದ್ರು ಜೋಯಾ ಹೇಳಿದ್ರು ಓಕೆ ಓ ಎಸ್ ಮಮ್ ಐ ವಿಲ್ ಸೇ ಜೋಯಾ ಮಮ್ ಮಮ್ ಪುಟ್ಸ್ ಆನ್ ಹರ್ ಸೀಟ್ ಬೆಲ್ಟ್ ಆ್ಯಂಡ್ ನೋ ವಿಡಿಯೋ ಗೇಮ್ಸ್ ವೆನ್ ವಿ ಆರ್ ಆನ್ ಹಾಲಿಡೇ ಶಿ ಆ್ಯಡ್ಸ್ ಸಿ ಹಿಯರ್ ಏನು ನೀವು ಬರೀ ಇದನ್ನೇ ಮಾಡ್ಕೋತಾ ಕೂಡಬೇಕು ಬರೀ ನೋ ವಿಡಿಯೋ ಗೇಮ್ಸ್ ನೋ ಗೇಮ್ಸ್ ನಥಿಂಗ್ ಇನ್ ದ ಹಾಲಿಡೇ ಹಾಲಿಡೇ ಒಳಗೆ ಗೇಮ್ ಆಡೋದು ಪಾ ಮಾಡೋದು ಏನಿಲ್ಲ ಬರೀ ಏನು ಮಾಡೋಕೆ ಎಂಜಾಯ್ ಮಾಡಬೇಕಂತ ಯಾರು ಹೇಳಿದ್ರು ಅವರಮ್ಮ ಹೇಳಿದರು ಓಕೆ ಇಷ್ಟ ಆಯ್ತಲ್ರು ಲೆಸನ್ ಶಿವಮ್ಮ ಗ್ಯಾರಂಟಿ ಮಮ್ಮ ನೋ ವಿಡಿಯೋ ಗೇಮ್ಸ್ ರೈಟ್ ಲಿಯೋ ಜೋಯಾ ಸೇಸ್ ಅಂದ್ರೆ ಲಿಯೋ ನಾವೇನು ಮಾಡೋಣ ಒಟ್ಟೆ ಆಟ ಆಡೋದು ಬೇಡ ಮೊಬೈಲ್ ಟಚ್ ಮಾಡೋದು ಬೇಡ ಬರೀ ಅಜ್ಜ ಅಜ್ಜಿ ಅಂದರೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿದರು ಓಕೆ ಲಿಯೋ ನೋಡ್ ಸಿ ಸೈಡ್ ನೋಡಂದ್ರೆ ಹಿಂಗೆ ಹಿಂಗೆ ಅಳಗಾಡಿಸೋದು ಓಕೆ ಓಕೆ ಅನ್ನೋದು ಗುಡ್ ಬಾಯ್ ಶಿ ಸೇಸ್ ಅಂದರೆ ಹ್ಞೂ ನೋಡಂದ್ರೆ ಈ ಥರ ಮಾಡೋದು ಓಕೆ ಎಸ್
putting his head, mom starts a car, then off they go to spend their holiday with Joya's grandparents. Okay, see here, grandparents antandre ajja matte ajji avaru urige edukodru avaru holiday spend madlikke ಹೋದ್ರು. ಓಕೆ, ಅಲ್ಲಿ ಹೋಗಿ ಅವ್ರ ಅಮ್ಮ ಹೇಳ್ತಿದ್ದ ಅಲ್ಲಿ ಹೋಗಿ ಬರೀ ವಿಡಿಯೋ ಗೇಮ್ ಮಾಡುವಂಗಿಲ್ಲ, ಮೊಬೈಲ್ ಆಡುವಂಗಿಲ್ಲ, ಅಜ್ಜ ಅಜ್ಜಿ ಜೊತೆ ನೀವು ಚೆನ್ನಾಗಿ ಇರ್ಬೇಕು, ಅಜ್ಜ ಅಜ್ಜಿ ಏನು ಹೇಳ್ತಾರಲ್ಲ ಕೆಲಸ ಅದ್ರ ಮಾಡ್ಬೇಕಂತ ಜೋಯಾ ಮತ್ತೆ ಅವ್ರ ಪೇರೆಂಟ್ಸ್ ಹೇಳಿದ್ರು. ಓಕೆ, ಇಟ್ಸ್ ಅ ಸ್ಮಾಲ್ ಸ್ಟೋರಿ ರಿಗಾರ್ಡಿಂಗ್ ದ ಹಾಲಿಡೇ. ಏನಿಲ್ಲ, ಜೋ ಮತ್ತು ಲಿಯೋ ಅನ್ನೋರು ಇಬ್ರು ಮೇ ಬಿ ದೇ ಬೋತ್ ಆರ್ ಸಿಸ್ಟರ್ಸ್. ಓಕೆ, ದೇ ಯೂಸ್ ಟು ಗೋ ಫಾರ್ ಹಾಲಿಡೇ ಟು ದ ಗ್ರ್ಯಾಂಡ್ ಪೇರೆಂಟ್ಸ್ ಹೋಮ್, ಅವ್ರ ಅಜ್ಜ ಅಜ್ಜಿ ಮನೆಗೆ ಹೋಗೋಕ್ಕೆ ಇಷ್ಟಪಡ್ತಿದ್ರು. ಇಟ್ಸ್ ಅ ಸ್ಮಾಲ್ ಸಮರಿ ಅಬೌಟ್ ದಿಸ್. Listen, okay. Once again, children, I am going to make you read this lesson. Please keep a finger on that. Okay. ನಾನು ಏನ್ ಮಾಡಿದೆ, ಕಂಪ್ಲೀಟ್ ಆಗಿ ಲೆಸನ್ ಓದಿಲ್ಲ, ಒಂದು ಪ್ಯಾರ ಓದಿ ಏನ್ ಮಾಡಿದೆ, ನಾನು ಎಕ್ಸ್ಪ್ಲೇನ್ ಮಾಡಿದೆ. ಓಕೆ, ನೌ ಐ ಆಮ್ ಗೋಯಿಂಗ್ ಟು ರೀಡ್ ದ ಲೆಸನ್ ಚಿಲ್ಡ್ರನ್. ಓಕೆ, ಲಿಯೋ ಲಿಯೋ ವೇರ್ ಆರ್ ಯು, ಜೋಯಾ ಕಾಲ್ಸ್, ಜೋಯಾ ಕಾಲ್ಸ್, ಲಿಯೋ ಕಮ್ಸ್ ರನ್ನಿಂಗ್ ಟು ಜೋಯಾ, ದೇರ್ ಯು ಆರ್ ಶಿ ಸೇಸ್, ಹರಿ ಅಪ್ ವಿ ಆರ್ ಲೇಟ್, ಮಮ್ಮಿ ವಿಲ್ ನಾಟ್ ಬಿ ಹ್ಯಾಪಿ. Joya car rides her backpack out to the car. Leo follows her with his leash in his mouth. They sit in the back seat of the car. Joya puts on her seat belt. Then she puts the seat belt around Leo. Joya's mom looks in the mirror. Aur preen madu baba baby ga mummy matte khushi padangila mummy naavu bada bada backpack nakkondu hogona ba anthe en madidru. ಕಾರೊಳಗೆ ಕುಂತರು. ಆರ್ ಯು ರೆಡಿ ಶಿ ಆಸ್. ಎಸ್ ಮಮ್ ಸೇಸ್ ಜೋಯಾ. ಉಫ್ ಉಫ್ ಸೇಸ್ ಲಿಯೋ. ಆಲ್ ರೈಟ್ ದೆನ್ ಸೇಸ್ ಮಮ್, ಲೆಟ್ಸ್ ಗೋ. ಯೇ ಸೇಸ್ ಜೋಯಾ, ವಿ ಆರ್ ಗೋಯಿಂಗ್ ಟು ಸಿ ಗ್ರ್ಯಾಂಡ್ಪಾ ಆ್ಯಂಡ್ ಗ್ರ್ಯಾಂಡ್ಮಾ, ಐ ಆಮ್ ಸೋ ಹ್ಯಾಪಿ. ಉಫ್ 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 ಶಿ ಸೇಸ್ ಲಿಯೋ. ಗ್ರ್ಯಾಂಡ್ಮಾ ವಿಲ್ ರೀಡ್ ಮಿ ಸ್ಟೋರೀಸ್ and grandpa will give me bonbons. She says, she looks at Leo. Do you like bonbons, Leo? She asks. Oof, answer Leo happily and wags his tail. Okay, sir. Don't eat too many, Joya, mom says. Say some for when you come back. Oh yes, mom, I will say, Joya. Mom puts on her seat belt and yes children, Leo Leo where are you, Joya calls. Antandre Joya annodu girl. Okay, Leo it's a dog name children. Okay, enidu dog name. Okay, avara dog name en maadutatati, sorry, Leo is a dog name. Okay, avandre dog anna sakirtaru yaru, Joya. ಓಕೆ, ಜೋಯಾ ಮತ್ತು ಲಿಯೋ ಅವರು ಬೆಸ್ಟ್ ಫ್ರೆಂಡ್ಸ್ ಆಗಿರ್ತಾರೆ, ಅದು ಒಂದು ಪೆಟ್ ಜೊತೆ. ವಿ ಥಾಟ್ ದಟ್ ದೇ ಆರ್ ಬೋತ್ ಆರ್ ಸಿಸ್ಟರ್ಸ್. ಓಕೆ, ಇನ್ ದಿಸ್ ಪಿಕ್ಚರ್ ವಾಟ್ ದೇ ಹ್ಯಾವ್ ಗಿವನ್ ಚಿಲ್ಡ್ರನ್, ಶಿ ಈಸ್ ಅ ಜೋಯಾ. ಓಕೆ, ಶಿ ದಿಸ್ ಈಸ್ ಅ ಲಿಯೋ. ಅವಳು ಜೋಯಾ ಓಡಿ ಬಂದು ಯಾರಿಗೆ ಕರೀತಾಳೆ, ಜೋಯಾಗೆ. ಲಿಯೋ ಓಡಿ ಬಂದು, ಜೋಯಾ ಓಡಿ ಬಂದು ಲಿಯೋ ಕೇಳ್ತಾಳೆ, ಕರೀತಾಳೆ, ಲಿಯೋ ಲಿಯೋ ಎಲ್ಲಿದೆ ಅಂತಂದ್ರೆ ಡಾಗ್ಗೆ ಲಿಯೋ ಅಂತ ಹೆಸರಿಟ್ಟಿರ್ತಾರೆ. ಓಕೆ, ಕರೀತಾರೆ ಅವ್ರನ್ನ, ಕರೆದು ಆ ನಾಯಿನ ಕರೆದುಕೊಳ್ಳೋಣ, ಅದು ಓಡಿ ಬರ್ತಿತ್ತು. ಓಡ್ ಬಂದು ಏನು ಮಾಡ್ತೀವಿ, ಗ್ರ್ಯಾಂಡ್ ಮಾ ವಿಲ್ ರೀಡ್ ಮಿ ಸ್ಟೋರೀಸ್ ಆ್ಯಂಡ್ ಗ್ರ್ಯಾಂಡ್ ಪಾ ವಿಲ್ ಗಿವ್ ಮಿ ಬಾನ್ ಬಾನ್ಸ್. ಬಾನ್ ಬಾನ್ಸ್ ಮೀನ್ಸ್ ಇಟ್ಸ್ ಅ ಚಾಕ್ಲೇಟ್ ನೇಮ್ ಚಿಲ್ಡ್ರನ್, ಇಟ್ಸ್ ಅ ಈಟಿಂಗ್ ಫುಡ್. ಓಕೆ, ದೆನ್ ಸಿ ಸೇಸ್ ಲುಕ್ಸ್ ಆಟ್ ಲಿಯೋ. ಓಕೆ, ಲಿಯೋದ ಹತ್ರ ನೋಡ್ತಾಳೆ, ಡೂ ಯು ಲೈಕ್ ಬಾನ್ ಬಾನ್ಸ್ ಲಿಯೋ, ಇದು ಕೇಳ್ತಾಳೆ, ಡಾಗಿ ಕೇಳ್ತಾಳೆ, ನಿಂಗೆ ಬಾನ್ ಬಾನ್ಸ್ ಇಷ್ಟನಾ ಅಂತ ಕೇಳ್ತಾಳೆ. ಓಕೆ, ದಟ್ ಶಿ ಆಸ್ಕ್ ಊಫ್ ಆನ್ಸಸ್ ಲಿಯೋ ಹ್ಯಾಪಿಲಿ ಆ್ಯಂಡ್ ವ್ಯಾಕ್ಸ್ ಇಸ್ ಟೇಲ್. ಓಕೆ, ಟೇಲ್ ಬಾಲನ ಏನು ಮಾಡ್ತೀರಿ, ಅಳಗಾಡ್ಸುತ್ತೆ ಖುಷಿಯಿಂದ. ಸಿ ಇಯರ್ ಚಿಲ್ಡ್ರನ್, ಪೆಟ್ಸನ್ನ ತಗೊಳ್ರಿ, ಬೆಕ್ಕಿಗಾಗಲಿ ಅದಕ್ಕಾಗಲಿ ಖುಷಿಯಾದಾಗ ಏನು ಮಾಡ್ತಿರ್ತೈತೆ, ಬಾಲನ ಹಿಂಗೆ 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 ಶೇಕ್ ಮಾಡ್ತಿರ್ತ. ಓಕೆ, ಇಫ್ ಆ್ಯಂಗ್ರಿ ಇದ್ರೆ ಬಾಲ ಯಾವಾಗಲೂ ದಪ್ಪ ಆಗಿಬಿಡ್ತೈತೆ. ಓಕೆ, ಟೇಕ್ ಅನ್ ಎಕ್ಸಾಂಪಲ್ ಆಫ್ ಕ್ಯಾಟ್ ಅಂಡ್ ಚಿಲ್ಡ್ರನ್. ಇಫ್ ಇಟ್ ಸಿ ಎನಿ ಅದರ್ ಕ್ಯಾಟ್ ಇಟ್ ವಿಲ್ ದಟ್ ಟೇಲ್ ವಿಲ್ ಬಿಕಮ್ ವೆರಿ ಫ್ಯಾಟ್. ಓಕೆ, ಸಿಟ್ಟಿ ಎಂಗರ್ ಆದರೆ ದಪ್ಪ ಆಗ್ತೈತಿ ಬಾಲ ಫುಲ್. ಇಫ್ ದೇ ಫೆಲ್ಟ್ ವೆರಿ ಹ್ಯಾಪಿ ಲೈಕ್ ಅ ಡಾಗ್ ದೇ ಸ್ಟಾರ್ಟ್ ಟು ಶೇಕ್ ಇಟ್ಸ್ ಟೇಲ್. ಓಕೆ, ಲೈಕ್ ದಟ್ ಇನ್ ದಿಸ್ ಲೆಸನ್ ದಟ್ ಲಿಯೋ ಆಲ್ಸೋ ಶೇಕ್ ದೇರ್ ಟೇ. ಓಕೆ, ಡೋಂಟ್ ಈಟ್ ಟೂ ಮೆನಿ ಜೋಯಾ, ಮಮ್ ಸೇಸ್. ಅವ್ರ ಅಮ್ಮ ಹೇಳ್ತಾಳೆ ಜೋಯಾಗೆ, ಭಾಳ ತಿನ್ಲಿಕ್ಕೆ ಹೋಗ್ಬೇಡ, ಅಜ್ಜ ಹಂಗೆ ಪ್ರೀತಿಯಿಂದ ಕೊಡ್ತಿರ್ತಾರ, ಭಾಳ ತಿನ್ಲಿಕ್ಕೆ ಇಲ್ಲ. ಅವ್ರ ಅಮ್ಮ ಚಾಕ್ಲೇಟ್ ತೊಗೊಂಡು ಹೋಗಿರ್ತಾಳ, ನೀವು ಎಲ್ಲಿಗಾರ ಊರಿಗೆ ಹೋಗಿದಾಗ ಕೀಲ್ ಕೀ ಏನದು ಕುರ್ಕುರೆ ಅದು ಇದೆಲ್ಲ ತೊಗೊಂಡು ಹೋಗಿರ್ತೀರ, ಹಂಗೆ ಅವರು
ವೈ ಇನ್ ದ ವೇ ಆನ್ ದ ವೇ ಹೋಗುವಾಗ ಏನು ಮಾಡ್ತಾರೆ ದಾರಿಯೊಳಗೆ ಎಲ್ಲ ತಿನಿಸುಗಳನ್ನು ಇಟ್ಕೊಂಡಿರ್ತಾರೆ. ಓಕೆ ಸಿಯರ್ ಡೋಂಟ್ ಈಟ್ ಟೂ ಮೆನಿ ಜೋಯಾ ಮಮ್ಸ್ ಇಸ್ ಸೇವ್ ಸಮ್ ಫಾರ್ ವೆನ್ ಯು ಕಮ್ ಬ್ಯಾಕ್ ಅಂದರೆ ಎಲ್ಲ ನೀಗೆ ತಿನ್ಲಿಕ್ಕೆ ಹೋಗ್ಬೇಡ ವಾಪಸ್ ಬರ್ತೀವಲ್ಲ ಅವಾಗ ಒಂಚೂರು ಇಡು ಅಂತ ಹೇಳ್ತಾಳೆ. ಓಕೆ ಓ ಎಸ್ ಮಮ್ ಐ ವಿಲ್ ಸೇ ಜೋಯಾ ಮಮ್ ಪುಟ್ಸ್ ಆನ್ ಹರ್ ಸೀಟ್ ಬೆಲ್ಟ್ ಆ್ಯಂಡ್ ನೋ ವಿಡಿಯೋ ಗೇಮ್ಸ್ ವೆನ್ ವಿ ಆರ್ ಆನ್ ಹಾಲಿಡೇ ಜೋಯಾ ಹೇಳ್ತಾಳೆ ಏನಂತ ಬೇಡ ಅಜ್ಜ ಅಜ್ಜಿ ಹುಟ್ಟಿದ್ದೀವಿ ನಾವಿವಾಗ ನೀವೇನು ಮಾಡಬೇಕು ನೋ ವಿಡಿಯೋ ಗೇಮ್ಸ್ ನಥಿಂಗ್ ಯು ಹ್ಯಾವ್ ಟು ಎಂಜಾಯ್ ವಿತ್ ದೆಮ್ ಅಂತ ಹೇಳ್ತಾಳೆ. ಓಕೆ ಶಿವಮಾಮ್ ನೋ ವಿಡಿಯೋ ಗೇಮ್ಸ್ ರೈಟ್ ಲಿಯೋ ಲಿಯೋ ಕೇಳ್ತಾಳೆ ಅದು ನಾಯಿ ಕೇಳ್ತಾಳೆ ಒಟ್ಟ ಆಟ ಆಡೋಂಗಿಲ್ಲ ಹೌದಲ್ಲ ಹೌದಲ್ಲ ಲಿಯೋ ಅಂತ ಕೇಳ್ತಾಳೆ ಅವಳು. ಓಕೆ ಜೋಯಾ ಸೇಸ್ ಲಿಯೋ ನೋಟ್ ಸಿ ಝೆಡ್ ಅಂದರೆ ಅದು ಇಟ್ಸ್ ಅ ಡಾಗ್ ನೇಮ್ ಚಿಲ್ಡ್ರನ್ ಸಿ ಲಿಯೋ ಲಿಯೋ ಇಟ್ಸ್ ಅ ಡಾಗ್ ನೇಮ್. ಓಕೆ ಜೋಯಾ ಈಸ್ ಅ ಗರ್ಲ್ ನೇಮ್. ಓಕೆ ಅರ್ಥ ಆಯ್ತಾ. Mom starts the car, then off they go to spend their holiday with the Joya's grandparents. ಅಂದರೆ ಮತ್ತು ಅವ್ರ ಅಮ್ಮ ಕಾರ್ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿದ ತಕ್ಷಣ ಏನು ಮಾಡ್ತಾರೆ ಅವರು ಅವ್ರ ಅಜ್ಜ ಅಜ್ಜಿಗೆ ಊರಿಗೆ ಹೋಗ್ಬಿಡ್ತಾರೆ. ಓಕೆ ಐ ಥಿಂಕ್ ಅಂಡರ್ಸ್ಟುಡ್ ದ ಲೆಸನ್ ಚಿಲ್ಡ್ರನ್. ಏನೇನಿಲ್ಲಿ ಲಿಯೋ ಮತ್ತೆ ಜೋಯಾ. ಲಿಯೋ ಈಸ್ ಅ ನೇಮ್ ಆಫ್ ಅ ಡಾಗ್ ಚಿಲ್ಡ್ರನ್. ಜೋಯಾ ಅನ್ನೋದು ಗರ್ಲ್ ನೇಮ್. ಓಕೆ ಆ ಗರ್ಲ್ ಅವ್ರ ಅಮ್ಮನ ಕರ್ಕೊಂಡು ಅಜ್ಜ ಅಜ್ಜಿ ಊರಿಗೆ ಹೋಗಿರ್ತಾರೆ. ಹೌದಾ ಅಜ್ಜ ಅಜ್ಜಿ ಊರಿಗೆ ಹೋದ ಅವ್ರು ಏನು ತಿಂದಿರ್ತಾರೆ ಏನು ಚಾಕ್ಲೇಟ್ ತಿಂತಿರ್ತಾಳೆ ಅವಳು ಚಾಕ್ಲೇಟ್ ಹೆಸರು ಏನ್ರಿ ಬಾನ್ ಬಾನ್ಸ್. ಓಕೆ ಯಾವ ಚಾಕ್ಲೇಟ್ ಅದು ಬಾನ್ ಬಾನ್ಸ್ ಹೀಗೆ ಬಾನ್ ಬಾನ್ಸ್. ನೆಕ್ಸ್ಟ್ ಐ ಥಿಂಕ್ ಎವ್ರಿಬಡಿ ಹ್ಯಾವ್ ಅಂಡರ್ಸ್ಟುಡ್ ದಿಸ್ ಲೆಸನ್ ಚಿಲ್ಡ್ರನ್. ಓಕೆ ಐ ಹ್ಯಾವ್ ಸ್ಟಾಪ್ಡ್ ರೀಡಿಂಗ್ ಲೆಟ್ ಸ್ಟಾರ್ಟ್ ರೀಡಿಂಗ್ ನಾವು ಸಾರಿ ನಾನು ಏನು ಮಾಡ್ತಾ ಇದ್ದೀನಿ ಓದ್ತೀನಿ ಓದ್ತೀನಿ ಅಂತ ಹೇಳ್ತಾ ಇದ್ದೀನಿ ಮತ್ತೆ ಎಕ್ಸ್ಪ್ಲೇನ್ ಕೊಡ್ತಾ ಇದ್ದೀನಿ. ಓಕೆ ದಿಸ್ ಟೈಮ್ ಐ ವಿಲ್ ನಾಟ್ ಡೂ ಸಚ್ ಮಿಸ್ಟೇಕ್ ಚಿಲ್ಡ್ರನ್ ನಾವು ವಿಲ್ ಸ್ಟಾರ್ಟ್ ವಿತ್ ರೀಡಿಂಗ್ ಓದಿಸ್ತೀನಿ ನೀಟಾಗಿ ಫಿಂಗರನ್ನು ಇಡಬೇಕು. ಓಕೆ ಲಿಯೋ ಲಿಯೋ ವೇರ್ ಆರ್ ಯು ಜೋಯಾ ಕಾಲ್ಸ್ ಲಿಯೋ ಕಮ್ಸ್ ರನ್ನಿಂಗ್ ಟು ಜೋಯಾ ದೇರ್ ಯು ಆರ್ಸ್ ಶಿ ಸೇಸ್ ಹರಿ ಅಪ್ ವಿ ಆರ್ ಲೇಟ್ ಮಮ್ಮಿ ವಿಲ್ ನಾಟ್ ಬಿ ಹ್ಯಾಪಿ ಜೋಯಾ ಕಾರ್ ಇಸ್ ಹರ್ ಬ್ಯಾಕ್ ಪ್ಯಾಕ್ ಔಟ್ ಟು ದ ಕಾರ್ ಲಿಯೋ ಫಾಲೋಸ್ ಹರ್ ವಿತ್ ಹಿಸ್ ಲಿಶ್ ಇನ್ ಹಿಸ್ ಮೌತ್ ಅಂದರೆ ಲಿಶ್ ಮೀನ್ಸ್ ಅದು ಜಲ್ ಅಂತ ಓಡಿ ಬಂತು. ಓಕೆ They sit in the back seat of the car. Joya puts on her seat belt. Then she puts the seat belt around Leo. And then Leo could have kept seat belt at the loop. Okay. Joya's mom looks in the mirror. Are we ready? She asks. Yes, mom, says Joya. Oof, oof, says Leo. All right, then says mom. Let's go. Hey, says Joya. Okay. We are going to see grandpa and grandma. I am so happy. Oof, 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 says Leo. Oof, oof, ಅಂತಂದರೆ ನಾಯಿ ಮುಸ್ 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 ಮಾಡ್ತಿದ್ದು ಗೊತ್ತು ಅದನ್ನೇ ಅವರು ಉಫ್ ಉಫ್ ಅಂತ ಕೊಟ್ಟಿದ್ದಾರೆ. ಓಕೆ ಗ್ರ್ಯಾಂಡ್ ಮಾ ವಿಲ್ ರೀಡ್ ಮಿ ಸ್ಟೋರೀಸ್ ಆ್ಯಂಡ್ ಗ್ರ್ಯಾಂಡ್ ಪಾ ವಿಲ್ ಗಿವ್ ಮಿ ಬಾನ್ ಬಾನ್ ಶಿ ಸೇಸ್ ಶಿ ಲುಕ್ಸ್ ಆ್ಯಟ್ ಲಿಯೋ ಡು ಯು ಲೈಕ್ ಬಾನ್ ಬಾನ್ಸ್ ಲಿಯೋ ಶಿ ಆಸ್ ಉಫ್ ಆನ್ಸರ್ ಲಿಯೋ ಹ್ಯಾಪಿಲಿ ಆ್ಯಂಡ್ ಬ್ಯಾಕ್ ಸಿ ಸ್ಟೇನ್ ಅಂದರೆ ಅದಕ್ಕೆ ನಿನಗೆ ಬಾನ್ ಬಾನ್ಸ್ ತಿಂತೀಯಾ ಅಂತ ನಾಯಿ ಕೇಳಿಲ್ಲ ಅದು ಏನು ಮಾಡ್ತು ಫುಲ್ ಹ್ಯಾಪಿಲಿ ತಿಂತೀನಿ ಅಂತೇಳಿ ಟೇಲನ್ನು ಶೇಕ್ ಮಾಡ್ತು. ಓಕೆ ಡೋಂಟ್ ಈಟ್ ಟೂ ಮೆನಿ ಜೋಯಾ ಮಮ್ ಸೇಸ್ ಸೇವ್ ಸಮ್ ಫಾರ್ ವೆನ್ ಯು ಕಮ್ ಬ್ಯಾಕ್ ಓ ಎಸ್ ಮಮ್ ಐ ವಿಲ್ ಸೇ ಜೋಯಾ ಮಮ್ ಪುಟ್ಸ್ ಆನ್ ಹರ್ ಸೀಟ್ ಬೆಲ್ಟ್ ಆ್ಯಂಡ್ ನೋ ವಿಡಿಯೋ ಗೇಮ್ಸ್ ವೆನ್ ವಿ ಆರ್ ಆನ್ ಹಾಲಿಡೇ ಶಿ ಆಡ್ಸ್. ಓಕೆ ನೆಕ್ಸ್ಟ್ ಶೂ ಮಮ್ ನೋ ವಿಡಿಯೋ ಗೇಮ್ಸ್ ರೈಟ್ ಲಿಯೋ ಜೋಯಾ ಸೇಸ್ ಲಿಯೋ ನೋಟ್ಸ್ ಇಸ್ ಹೆಡ್ ಗುಡ್ ಬಾಯ್ ಶಿ ಸೇಸ್ ಪಾರ್ಕಿಂಗ್ ಹಿಸ್ ಹೆಡ್ ಮಮ್ ಸ್ಟಾರ್ಟ್ಸ್ ದ ಕಾರ್ ದೆನ್ ಆಫ್ ದೇ ಗೋ ಟು ಸ್ಪೆಂಡ್ their holiday with the Joya's grandparents. Okay, see here Leo is a name of a dog children. Joya annuthu hudigi adu. Okay, avlu en madiddale bartale navu holiday hogona andukodana adu yes yes anthu heli en martitte uff uff andre sound martitte adu kelid takshana en martitte adukke react martitte. Okay, this is a small story regarding the holiday children. Okay, the main character of the story is Leo and Joya. Okay, now we just discuss with the exercise in your textbook. Okay, see here, what does see here children, just I am going to read the question, this you have to do yourself. Okay, now you put madbeku write mark na put madbeku, it's for your homework. Okay, I am not going to explain, nanu odsi artha madisini yavu correct anta neevu tick madbeku. Okay, reading page number 28. Okay,
What does Joya carry to the car? Andre Joya car olaga en tagond bandlu? First one, her backpack. Second one, her shoes. Her clip, which is the correct one, you have to put there. Okay. What does Leo carry in his mouth? His leash. His bow, his blanket, leash. Okay. Next, what did grandpa give Joya? Sir, children, this leash means it's a belt. Okay. Jewel surskon the belt hakon belt and tone bandadu. Okay. Adukke kolli kattuvanta kolli haktare dog kolige. ಅದನ್ನು ಹಾಕೋದು ನೀನು ನನಗೆ ಹಾಕಿದ್ನ ಅಂತ ತಗೊಂಡು ಬಂತು. ಓಕೆ, ವಾಟ್ ವಿಲ್ ಗ್ರ್ಯಾಂಡ್ಪಾ ಗಿವ್ ಜೋಯಾ? ಗ್ರ್ಯಾಂಡ್ಪಾ ಏನು ಕೊಟ್ಟಿದ್ರು ಯಾರಿಗೆ? ಜೋಯಾಗೆ ಏನು ಕೊಟ್ಟಿದ್ರು? ಆ್ಯಪಲ್ಸ್ ಕೊಟ್ಟಿದ್ರ, ಕ್ಯಾರೆಟ್ಸ್ ಕೊಟ್ಟಿದ್ರ, ಆ್ಯಂಡ್ ಬಾನ್ಬಾನ್ಸ್ ಕೊಟ್ಟಿದ್ರ? ನೋಡ್ರಿ, ವಾಟ್ ಡಸ್ ಮಾಮ್ ಆಸ್ ಜೋಯಾ ನಾಟ್ ಟು ಪ್ಲೇ? ಏನು ಆಡಬೇಡ ಅಂತ ಹೇಳಿದ್ರು ಅವ್ರ ಮಮ್ಮಿ? ಕೊಟ್ಟಿದ್ದಾರ ಸೆಲೆಕ್ಟ್ ಮಾಡ್ರಿ. ವಾಟ್ ಈಸ್ ಮಾಮ್ ಡ್ರೈವಿಂಗ್? ಅವ್ರ ಅಮ್ಮ ಏನು ಟ್ರೈ ಮಾಡ್ತಿದ್ರು? ಬರೀ ಇಟ್ಸ್ ಫಾರ್ ಯುವರ್ ಹೋಮ್ವರ್ಕ್ ಚಿಲ್ಡ್ರನ್, ಇಟ್ಸ್ ವೆರಿ ಈಸಿ ಚಿಲ್ಡ್ರನ್. Try to write this one. In one text, tick mark hakri. Saku. Okay. Now I am going to wind up the class, children. Let me give a homework. What homework? Complete page number 28. Homework. Complete page number. Last time I told you to write a poem, right, children? This time I am going to give homework in a textbook. Complete page number 28. Reading part. Okay, reading. Reading part in a textbook. Okay, it's a homework, children. Where you have to do? Just put a tick mark for the correct answers. Okay. I hope everybody have understood the class, children. Meet you in the next class. Thank you for watching my video. Try to read the lesson, children. If you get any doubts, please call to school number. Okay. Have a nice day.